Spandana Business Awards brought to you by Karnataka Bank Limited, Adani Group and the Gateway Hotel. ನಮಸ್ಕಾರ ವೀಕ್ಷಕರೇ, ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ನ ಮುಂದುವರೆದ ಸಂಚಿಕೆಗೆ ಮತ್ತೊಮ್ಮೆ ಸ್ವಾಗತ. ಬಿಸ್ನೆಸ್ ಅವಾರ್ಡ್ಸ್ನ ಯಶಸ್ಸಿನ ಬೆನ್ನಲ್ಲೇ ಮುಂದಿನ ವರ್ಷವೂ ಇಂತಹದೇ ಕಾರ್ಯಕ್ರಮ ಹಮ್ಮಿಕೊಳ್ಳೋ ಇರಾದೆ ಸ್ಪಂದನ ತಂಡಕ್ಕಿದೆ. ನೆರೆದಿದ್ದ ಪ್ರಶಸ್ತಿ ಪಡೆದ ಹಲವು ಹಿರಿಯ ಉದ್ಯಮಿಗಳಿಗೆ ಪ್ರಶಸ್ತಿ ನೀಡಿದ್ದು ಹಲವು ಯುವ ಉದ್ಯಮಿಗಳಿಗೆ ಪ್ರೇರಣೆಯಾಗಲೆಂದು, ಇವರ ಯಶೋಗಾಥೆ ಯುವ ಉದ್ಯಮಿಗಳಿಗೆ ಹೊಸ ಕಲ್ಪನೆ ಮೂಡಲು ಸಹಕಾರಿಯಾಗಲೆಂದು. ಕಾರ್ಯಕ್ರಮದ ಮತ್ತಷ್ಟು ತುಣುಕು ನಿಮ್ಮುಂದೆ. ಅವಾರ್ಡ್ ಫಾರ್ ಬೆಸ್ಟ್ ಲಾರ್ಜ್ ಬಿಸ್ನೆಸ್. Mr. Sudhir Bhat, Director of Finance, Robosoft Technologies. Robosoft helps businesses plan, design and build mobile apps that consumers love. Robosoft partner with several prestigious global brands and have built over 1,500 apps across platforms in consumer mobility, enterprise mobility, games and entertainment segments. With 20 years of development experience, Robosoft has several award-winning, globally recognized mobile apps in the portfolio. Karavali Karnataka's popular regional Spandana TV honors Mr. Sudhir Bhat, Director of Finance of Robosoft Technologies, for this tremendous achievement. ವೀಕ್ಷಕರೇ, ಸ್ಪಂದನ ಬಿಸ್ನೆಸ್ ಅವಾರ್ಡ್ 2016, ಇದರಲ್ಲಿ ಬೆಸ್ಟ್ ಲಾರ್ಜ್ ಬಿಸ್ನೆಸ್ ಈ ಅವಾರ್ಡನ್ನು ತನ್ನದಾಗಿಸಿಕೊಂಡಿದ್ದಾರೆ ಶ್ರೀ ಸುಧೀರ್ ಭಟ್, ಡೈರೆಕ್ಟರ್ ಫಿನಾನ್ಸ್, ರೋಬೋಸಾಫ್ಟ್ ಟೆಕ್ನಾಲಜಿ. ಇಲ್ಲಿ ಇವರು ಈ ಸಂಸ್ಥೆ ಉಡುಪಿಯ ಸಮೀಪದಲ್ಲಿ ಕೆಲಸ ಮಾಡ್ತಾ ಇದೆ ಹಾಗೂ ಬಹಳಷ್ಟು ಯುವಕರಿಗೆ ಐ ಟಿ ಕ್ಷೇತ್ರದಲ್ಲಿ ಉದ್ಯೋಗಾವಕಾಶಗಳನ್ನು ಸಹ ಕೊಟ್ಟಿದೆ. ಈ ಒಂದು ಊರಿಗೆ ಈ ಒಂದು ರೀತಿಯ ಒಂದು ತನ್ನದೇ ಒಂದು ಯೋಗದಾನವನ್ನು ರೋಬೋಸಾಫ್ಟ್ ಟೆಕ್ನಾಲಜಿ ಕೊಡ್ತಾ ಬಂದಿದೆ. ಇವತ್ತು ಶ್ರೀ ಸುಧೀರ್ ಭಟ್ ಇವರು ಬೆಸ್ಟ್ ಲಾರ್ಜ್ ಬಿಸ್ನೆಸ್ ಅವಾರ್ಡನ್ನು ತನ್ನದಾಗಿಸಿಕೊಳ್ಳಿಕ್ಕೆ ನಮ್ಮ ಜೊತೆಗೆ ಸ್ಪಂದನ ಆಯೋಜಿಸಿರುವಂತಹ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಶ್ರೀ ಸುಧೀರ್ ಭಟ್ ಅವರೇ, ತಮಗೆ ಈ ಒಂದು ಅವಾರ್ಡನ್ನು ಪಡೆದುಕೊಳ್ಳುವಾಗ ಅಥವಾ ತಮಗೆ ಇದು ಸಿಗ್ತದೆ ಅನ್ನುವ ಒಂದು ತಿಳಿದಾಗ ಏನನ್ನಿಸಿತ್ತು? I was very happy that Spandana, Karnataka Bank and Adani have recognized our industry, the efforts of the founders of this company, that is along with Purushottam Bhat, Rohit Bhat and myself, plus all our team members, executives, employees who have been with us since the birth of our industry. And we are very happy that, you know, Spandana has thought it fit to recognize it. Spandana TV vatiyinda tamage ee ondu award sikkidakke santasa vyaktapadisi namma ee ondu karyakramadalli bhagavahisida Shri Sudhir Bhat avarige ratpurvaka abhinandanegalu hagu vandanegalu sir. Thank you sir. Business Award 2016 ee samarambhada ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರ್ತಕ್ಕಂಥ ಎಲ್ಲ ಆಡ್ಯ ಗಣ್ಯ ಅತಿಥಿ ಬಂಧುಗಳೇ, ನಮ್ಮ ಜಿಲ್ಲೆಯ ಕೀರ್ತಿಯನ್ನು ಉದ್ಯಮದ ಮುಖಾಂತರ ದೇಶ ಮತ್ತು ಜಗತ್ತಿನ ಎತ್ತರಕ್ಕೆ ಏರಿಸಿರ್ತಕ್ಕಂಥವನ್ನ ಗೌರವಿಸಿ ಅವರಿಗೆ ಒಂದು ಹುಟ್ಟೂರ ಅವಾರ್ಡನ್ನು ಕೊಡತಕ್ಕಂಥ ಅತ್ಯುತ್ತಮ ಕಾರ್ಯಕ್ರಮ ಸ್ಪಂದನ ಚಾನೆಲ್ ಮಾಡಿದೆ. ವಿಲಾಸ್ ನಾಯಕಿಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಈ ಮುಖೇನ ನಮ್ಮ ನಾಡಿನ ಗಣ್ಯರನ್ನು ಗುರುತಿಸಿ ಮುಂದಿನ ಯುವ ಉದ್ಯಮಿಗಳಿಗೆ ಪ್ರೇರಣೆ ಕೊಡತಕ್ಕಂಥ ಕಾಯಕ ಆಗಿದೆ. ಇವತ್ತು ಯಾರಿಗೂ ಇಲ್ಲಿ ಅವಾರ್ಡ್ ಸ್ವೀಕಾರ ಮಾಡಿದವರ ಹೆಸರನ್ನು ನೋಡಿದೆ, ಅವರು ಯಾರಿಗೂ ಅವಾರ್ಡ್ಗಳ ಅವಶ್ಯಕತೆ ಇಲ್ಲ, ಯಾಕೇಳಿದ್ರೆ ಅದಕ್ಕಿಂತ ಎತ್ತರಕ್ಕೆ ಏರಿದ್ದಾರೆ. ಆದರೆ ಅವರು ಅವಾರ್ಡ್ ಸ್ವೀಕಾರ ಮಾಡಿರೋದ್ರಿಂದ ನಮ್ಮ ಜಿಲ್ಲೆಯ ಕೀರ್ತಿ, ಸ್ಪಂದನದ ಕೀರ್ತಿ ಹೆಚ್ಚಾಗಿದೆ ಅಂತ ನನಗೆ ಅನ್ನಿಸ್ತದೆ. ಮತ್ತು ಒಂದು ಯುವ ಉದ್ಯಮಿಗಳಿಗೆ ಇನ್ನಷ್ಟು ಪ್ರೇರಣೆ ಸಿಗುವಂಥ ಕಾರ್ಯಕ್ರಮ ಇದು ಅದ್ಭುತವಾಗಿ ಮೂಡಿಬಂದಿದೆ. ವಿಲಾಸ್ ನಾಯಕನ ಈ ಪ್ರಯತ್ನ ಯಶಸ್ವಿಯಾಗಲಿ. ರಾಮಾಯಣದಲ್ಲಿ ಒಂದು ಒಳ್ಳೆಯ ಮಾತಿದೆ, ಜನನಿ ಜನ್ಮಭೂಮಿಶ್ಚ ಸ್ವರ್ಗದಪಿ ಗರಿಯಸಿಂಧು, ಹೆತ್ತಾಯಿ ಮತ್ತು ಹೆತ್ತ ನಾಡು ಶ್ರೇಷ್ಠ. ಹಾಗಾಗಿ ಹೆತ್ತ ಊರಿನಲ್ಲಿ ಸಿಗತಕ್ಕಂಥ ಅವಾರ್ಡ್
ನಿಮ್ಮ ಪದ್ಮಭೂಷಣಕ್ಕಿಂತ ಶ್ರೇಷ್ಠ ಅನ್ನುವಂಥದ್ದು ಅವಾರ್ಡ್ ಸ್ವೀಕಾರ ಮಾಡಿದವರೆಲ್ಲರಿಗೂ ಅಭಿನಂದನೆಗಳನ್ನು ಸಲ್ಲಿಸ್ತೇವೆ, ಶುಭವನ್ನು ಸಲ್ಲಿಸ್ತೇವೆ. As a token of appreciation, we request you to accept a memento on behalf of Spandana TV, Adani Group, Karnataka Bank and the Gateway Hotel. Mr. P. Jayarama Bhat, MD, CEO, Karnataka Bank, to come over to give the next award. I am pleased to announce the award of Best New Business of the Year to Mr. Shivaprasad Shetty Tallur, MD Tallur's Group. 15ನೇ ವಯಸ್ಸಿಗೆ ವ್ಯಾಪಾರ ವಹಿವಾಟು ನಿಭಾಯಿಸೋ ಜವಾಬ್ದಾರಿಯನ್ನು ಹೊತ್ತುಕೊಂಡರು. ಮಣಿಪಾಲ್ ಯೂನಿವರ್ಸಿಟಿಯಿಂದ MBA ಪದವೀಧರರಾದ ಇವರು ಸೃಜನಶೀಲತೆಯನ್ನ ಉದ್ಯಮದಲ್ಲಿ ತೋರಿಸಿ ತನ್ನದೇ ಆದ ಛಾಪು ಮೂಡಿಸಿದವರು. 2000 ಇಸವಿಯಿಂದೀಚೆಗೆ ತನ್ನದೇ ಕಲ್ಪನೆಯ ಅಂತಂದ್ರೆ ಕಾನ್ಸೆಪ್ಟ್ ಬೇಸ್ಡ್ ರೆಸ್ಟೋರೆಂಟ್ಗಳನ್ನ ಸ್ಥಾಪಿಸುತ್ತಾರೆ. ಹಕುನಾ ಮಟಾಟ, ಮಾಲ್ಗುಡಿ ಕೆಫೆ ಅಂತಹ ರೆಸ್ಟೋರೆಂಟ್ಗಳು ಹೊಸತನವನ್ನ ಜನರಿಗೆ ಪರಿಚಯಿಸಿದೆ. ರೇಮಂಡ್ನಂತಹ ಪ್ರತಿಷ್ಠಿತ ಬ್ರ್ಯಾಂಡ್ನ ಶೋರೂಮ್ನ ಮಾಲಕರಾಗಿರುವ ಇವರು ಮಾನ್ಯವರ್, ಸೋಚ್ನಂತಹ ಬ್ರ್ಯಾಂಡ್ಗಳನ್ನ ಉಡುಪಿ ಜನತೆಗೆ ಪರಿಚಯಿಸಿದವರಾಗಿದ್ದಾರೆ. ಮೈಮನ ತಣಿಸುವ ಪೋಲಾರ್ ಬ್ಯಾರ್ ಐಸ್ ಕ್ರೀಮ್ನ ಉಡುಪಿ ಪ್ರತಿನಿಧಿಯೂ ಆಗಿರುವ ಇವರು ಕಲಾರಂಗ ಮತ್ತು ರಂಗಭೂಮಿಯಂತಹ ಸಂಸ್ಥೆಗಳಲ್ಲಿ ಸಕ್ರಿಯ ಸದಸ್ಯರೂ ಹೌದು. ತಲ್ಲೂರು ಗ್ರೂಪ್ನ ಆಡಳಿತ ನಿರ್ದೇಶಕರಾದಂತಹ ತಲ್ಲೂರು ಶಿವಪ್ರಸಾದ್ ಶೆಟ್ಟಿ ಅವರಿಗೆ ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ನ್ಯೂ ಬಿಸ್ನೆಸ್ ಅವಾರ್ಡ್ ನೀಡಿ ಗೌರವಿಸುತ್ತಿದೆ. ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ 2016, ಇದರಲ್ಲಿ ಬೆಸ್ಟ್ ನ್ಯೂ ಬಿಸ್ನೆಸ್ ಆಫ್ ದ ಇಯರ್ ಈ ಅವಾರ್ಡನ್ನು ತನ್ನದಾಗಿಸಿಕೊಂಡಿರುವವರು ಶ್ರೀ ಶಿವಪ್ರಸಾದ್ ಶೆಟ್ಟಿ ತಲ್ಲೂರ್, MD ತಲ್ಲೂರ್ ಗ್ರೂಪ್. ಇವರು ಇವತ್ತು ನಮ್ಮ ಕಾರ್ಯಕ್ರಮದಲ್ಲಿ ಆಗಮಿಸಿ ಅವರು ಈ ಒಂದು ಸ್ಪಂದನ ಕೊಡ ಮಾಡುತ್ತಿರುವಂತಹ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಈ ಒಂದು ಸಂದರ್ಭದಲ್ಲಿ ಅವರಿಗೆ ಅಭಿನಂದನೆಯನ್ನು ಹೇಳ್ತಾ ಈ ಒಂದು ಅವಾರ್ಡನ್ನು ಪಡೆದುಕೊಂಡಿದ್ದರಿಂದ ತಾವು ಯಾವ ರೀತಿ, ಹೌ ಡಿಡ್ ಯು ಫೀಲ್ ಸರ್? ವುಡ್ ಯು ಲೈಕ್ ಟು ಶೇರ್ ಸಮ್ ಆಫ್ ಯುವರ್ ಫೀಲಿಂಗ್ಸ್ ವಿತ್ ಅವರ್ ವ್ಯೂವರ್ಸ್? ದಿಸ್ ಪರ್ಟಿಕ್ಯುಲರ್ ಅವಾರ್ಡ್ ಈಸ್ ಮೈ ಪವರ್ ಬೂಸ್ಟರ್ ಫಾರ್ ಮೀ ಸ್ಟಿಲ್ ಟು ಗ್ರೋ ಮೋರ್, ಆ್ಯಂಡ್ ಐ ಥಿಂಕ್ ದಿಸ್ ಅವಾರ್ಡ್ ಶೋಸ್ ಮೀ ಲೈಕ್ ದ ಸ್ಕೈ ಈಸ್ ಅ ಲಿಮಿಟ್ ಫಾರ್ ಮೀ ರೈಟ್ ನೌ. ಸೊ ನೋ, ದಿಸ್ ಈಸ್ ಅ ಫ್ಯಾಂಟಾಸ್ಟಿಕ್ ಅವಾರ್ಡ್ ಫಾರ್ ಯಂಗ್ಸ್ಟರ್ಸ್ ಟು ಗ್ರೋ ಇನ್ ಟು ದಿಸ್ ಆ್ಯಂಡ್ ಟು ಗೆಟ್ ಇನ್ ಟು ಎ ನ್ಯೂ ವೆಂಚರ್ಸ್. Really, you know, hats off to Mr. Vilas Nayak. Whatever he has done is a fantastic one. And then it should be continued year after year. Really, thanks for that. ಈ ಸಂದರ್ಭದಲ್ಲಿ ಶ್ರೀ ಶಿವಪ್ರಸಾದ್ ಶೆಟ್ಟಿ ತಲ್ಲೂರ್ ಅವರು ಹೇಳಿದ್ದಾರೆ, ಇನ್ನು ವರ್ಷ ವರ್ಷ ಯುವ ಉದ್ಯಮಿಗಳಿಗೆ ಅಥವಾ ಉದ್ಯಮ ಕ್ಷೇತ್ರದ ಸಾಧಕರಿಗೆ ಈ ಒಂದು ಅವಾರ್ಡ್ ಕೊಡುವ ಸೆರೆಮನಿಯನ್ನು ನಾವು ಹಾಕ್ಕೊಳ್ಬೇಕು ಅಂಥೇಳಿ. ಖಂಡಿತವಾಗಿ ನಿಮ್ಮ ಮಾತಿನ ಹಾಗೆ ಮಾಧ್ಯಮದಿಂದ ಉದ್ಯಮಕ್ಕೆ, ಉದ್ಯಮದಿಂದ ಮಾಧ್ಯಮಕ್ಕೆ ಅಭಿವೃದ್ಧಿ ಆಗ್ತಾ ಇರಬೇಕು, ಅದೊಂದು ಐಡಿಯಲ್ ಕಂಡೀಷನ್ ಅಂತ ಈ ಒಂದು ಕಂಡೀಷನ್, ಈ ಒಂದು ನೆಲೆಯಲ್ಲಿ ನಮ್ಮ ಸ್ಪಂದನ TV ಮೊದಲ ಹೆಜ್ಜೆಯನ್ನು ಇಡ್ತಾ ಇದೆ. ತಮ್ಮಂತಹ ಉದ್ಯಮಿಗಳು ಭಾಗವಹಿಸೋದ್ರಿಂದ ಖಂಡಿತವಾಗಿ ಈ ಕಾರ್ಯಕ್ರಮ ಯಶಸ್ವಿಯಾಗಿದೆ ಅನ್ನಲಿಕ್ಕೆ ನಾನು ಇಷ್ಟಪಡ್ತೇನೆ ಸರ್. ಥ್ಯಾಂಕ್ ಯು ಫಾರ್ ಪಾರ್ಟಿಸಿಪೇಟಿಂಗ್ ಹಿಯರ್. ಥ್ಯಾಂಕ್ ಯು ಸರ್, ಕಂಗ್ರ್ಯಾಚುಲೇಷನ್ಸ್. ಬೆಸ್ಟ್ ಎಂಟರ್ಪ್ರಿನರ್ ಇನ್ ಫುಡ್ ಆ್ಯಂಡ್ ಫುಡ್ ಪ್ರೊಸೆಸಿಂಗ್ ಸೆಕ್ಟರ್ ಗೋಸ್ ಟು ಮಿಸ್ಟರ್ ಅಣ್ಣಪ್ಪ ಪೈ, ಡೈರೆಕ್ಟರ್ ಏಸ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್. ತಾಜಾ, ಗರಿಗರಿ, ರುಚಿ ರುಚಿಯಾಗಿರುತ್ತೆ ಇವರ ಸಂಸ್ಥೆಯ ಉತ್ಪನ್ನಗಳು. 1984 ಇಸ್ವಿಯಲ್ಲಿ ಪ್ರಾರಂಭವಾದ ಈ ಸಂಸ್ಥೆ ಇಂದು ಹೆಸರುವಾಸಿಯಾಗಿದೆ. ತಿಂಡಿ ತಿನಿಸುಗಳು, ಬಾಳೆಕಾಯಿ ಚಿಪ್ಸ್, ಜೋಳದ ಮಿಕ್ಸ್ಚರ್, ವೇಫರ್ಸ್ನಂತಹ ಉತ್ಪನ್ನಗಳಿಗೆ ಸರಿಸಾಟಿಯೇ ಇಲ್ಲ. ಮಂಗಳೂರಿನಲ್ಲಿ ತಯಾರಾದಂತಹ ಇವರ ಉತ್ಪನ್ನಗಳು ಇಂದು ವಿದೇಶಕ್ಕೆ ರಫ್ತಾಗಿ ವಿಶ್ವ ಮಾನ್ಯತೆ ಪಡೆದಿದೆ. ಏಸ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್ನ ನಿರ್ದೇಶಕರಾದಂತಹ ಅಣ್ಣಪ್ಪ ಪೈ ಅವರಿಗೆ ಬೆಸ್ಟ್ ಆಂಟ್ರಪ್ರಿನರ್ ಇನ್ ಫುಡ್ ಆ್ಯಂಡ್ ಫುಡ್ ಪ್ರೊಸೆಸಿಂಗ್ ಸೆಕ್ಟರ್ ಪ್ರಶಸ್ತಿ ನೀಡಿ ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ಗೌರವಿಸುತ್ತಿದೆ.
ಉದ್ಯಮಿಗಳನ್ನು ಅಭಿನಂದಿಸುವ ಇಂದಿನ ಈ ಅವಾರ್ಡ್ ಕಾರ್ಯಕ್ರಮದಲ್ಲಿ ಬೆಸ್ಟ್ ಎಂಟರ್ಪ್ರಿನರ್ ಇನ್ ಫುಡ್ ಆ್ಯಂಡ್ ಫುಡ್ ಪ್ರೊಸೆಸಿಂಗ್ ಸೆಕ್ಟರ್ ಈ ಒಂದು ಅವಾರ್ಡನ್ನು ತನ್ನದಾಗಿಸಿಕೊಂಡಿರುವವರು ಶ್ರೀ ಅಣ್ಣಪ್ಪ ಪೈ, ಡೈರೆಕ್ಟರ್ ಏಸ್ ಫ್ರೂಟ್ಸ್ ಪ್ರೈವೇಟ್ ಲಿಮಿಟೆಡ್. ಮಂಗಳೂರಿನ ಒಂದು ಪ್ರಾಡಕ್ಟ್ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ತನ್ನ ಹೆಸರನ್ನು ಮಾಡುತ್ತದೆ. ಮಾಡರ್ನ್ ಕಿಚನ್ಸ್ ಎನ್ನುವ ಹೆಸರು ಈಗ ದೇಶ ವಿದೇಶಗಳಲ್ಲಿ ಕೇಳಿ ಬರುತ್ತಿರುವಂತಹ ಹೆಸರು ಸಹ ಆಗಿದೆ. ಇಂತಹ ಒಂದು ಶುಚಿ ರುಚಿಯಾಗಿರುವಂತಹ, ಇಲ್ಲಿನ ಜನರು ಬಯಸುವಂತಹ ತಿನ್ನುವ ಆಹಾರ ವಸ್ತುಗಳನ್ನು, ಖಾದ್ಯ ವಸ್ತುಗಳನ್ನು ಮಾಡುತ್ತಿರುವವರು ಏಸ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್. ಇಂದಿನ ಈ ಸಂದರ್ಭದಲ್ಲಿ ಅವರಿಗೆ ಸರಿಯಾದ ತಕ್ಕುದಾದ ಒಂದು ಅವಾರ್ಡ್ ಲಭಿಸಿದೆ, ಅದು ಬೆಸ್ಟ್ ಎಂಟರ್ಪ್ರಿನರ್ ಇನ್ ಫುಡ್ ಆ್ಯಂಡ್ ಫುಡ್ ಪ್ರೊಸೆಸಿಂಗ್ ಸೆಕ್ಟರ್. ಈಗ ನಮ್ಮ ಜೊತೆಗಿದ್ದಾರೆ ಈ ಒಂದು ಅವಾರ್ಡನ್ನು ತನ್ನದಾಗಿಸಿಕೊಂಡಿರುವಂತಹ ಶ್ರೀ ಅಣ್ಣಪ್ಪ ಪೈ, ಡೈರೆಕ್ಟರ್ ಏಸ್ ಫುಡ್ಸ್ ಪ್ರೈವೇಟ್ ಲಿಮಿಟೆಡ್. ಅಣ್ಣಪ್ಪ ಸರ್, ಈಗ ಈ ಒಂದು ಕಾರ್ಯಕ್ರಮದಲ್ಲಿ ತಾವು ಭಾಗವಹಿಸಿದ್ರಿ, ಬಹಳಷ್ಟು ವರ್ಷ ತಾವೊಂದು ವೃತ್ತಿಯ ತಮ್ಮ ಎಜುಕೇಷನ್ ಬ್ಯಾಕ್ಗ್ರೌಂಡ್ ನೋಡಿದರೆ ಎಂಜಿನಿಯರಿಂಗ್ ಇದರಲ್ಲಿ ಬಹಳಷ್ಟು ಓದಿದ್ದು ಅವರು ತಾವು, ಆದರೆ ಉದ್ಯಮ ಕ್ಷೇತ್ರದಲ್ಲಿ ಹೆಸರು ಮಾಡಿದ್ದು ನೀವು, ಓದಿದ್ದು ಎಂಜಿನಿಯರಿಂಗ್ ಆದರೂ ಉದ್ಯಮ ಕ್ಷೇತ್ರದಲ್ಲಿ ಬಹಳಷ್ಟು ಯೋಗದಾನ ಕೊಟ್ಟಿದ್ದೀರಿ, ಈ ಭಾಗದ ಅಭಿವೃದ್ಧಿಗೆ ಸಹ ತಾವು ಕಾರಣರಾಗಿದ್ದೀರಿ. ಈ ಒಂದು ಅವಾರ್ಡ್ ರಿಸೀವ್ ಮಾಡುವಾಗ ತಮಗೆ ಏನನ್ನಿಸ್ತು, ತಮ್ಮ ಭಾವನೆಗಳನ್ನು ನಮ್ಮ ವೀಕ್ಷಕರಿಗಾಗಿ ಹಂಚಿಕೊಳ್ತೀರಾ? ಇದೊಂದು ಬಹಳ ಉತ್ತಮವಾದ ಕಾರ್ಯಕ್ರಮ. ನಾವು ಮಾಡಿದ ಕೆಲಸಗಿಂತಲೂ ಕೆಲಸ ಮಾಡಿದರೆ ಅದನ್ನು ಸೊಸೈಟಿ ರೆಕಗ್ನೈಸ್ ಮಾಡ್ತಿದ್ದಲ್ಲ, ಅದು ದಟ್ ಈಸ್ ಎ ಮೋಟಿವೇಶನ್ ಫಾರ್ ದ ನೆಕ್ಸ್ಟ್ ಜನ್ರೇಷನ್. ಆ್ಯಸ್ ಸಮ್ ಸ್ಪೀಕರ್ ಸೆಟ್ ದೇರ್, ದ ಎಂಟರ್ಪ್ರನರ್ ಹೂ ಹ್ಯಾಸ್ ಅಚೀವ್ಡ್, ಈ ಹ್ಯಾಸ್ ಆಲ್ರೆಡಿ ಅಚೀವ್ಡ್ ವಾಟ್ ಈ ವಾಂಟೆಡ್ ಟು, ಈ ವೆನ್ ಈ ಈಸ್ ಅವಾರ್ಡೆಡ್ ದ ನೆಕ್ಸ್ಟ್ ಜನ್ರೇಷನ್ ಗೆಟ್ ಇನ್ಸ್ಪೈರ್ಡ್, ಆ್ಯಂಡ್ ದಿಸ್ ವಾಸ್ ವೆರಿ ಬ್ಯಾಡ್ಲಿ ರಿಕ್ವೈರ್ಡ್ ಇನ್ ಅವರ್ ಡಿಸ್ಟ್ರಿಕ್ಟ್. ಅದರ್ವೈಸ್ ಅವರ್ ಯಂಗರ್ ಜನ್ರೇಷನ್ ಈಸ್ ನೌ ಮೈಗ್ರೇಟಿಂಗ್ ಟು ಅದರ್ ಪಾರ್ಟ್ಸ್ ಆಫ್ ದ ಕಂಟ್ರಿ, ಆ್ಯಂಡ್ ವಿ ಆರ್ ಸ್ಲೋಲಿ, ಯು ನೋ, ದೆರ್ ಆರ್ ನೋ ನ್ಯೂ ಎಂಟರ್ಪ್ರಿನರ್ಸ್ ಕಮಿಂಗ್ ಇನ್ ಟು ದ ಆ್ಯಕ್ಟಿವಿಟಿ ಫೀಲ್ಡ್. ಸೊ ಐ ಥಿಂಕ್ ದಿಸ್ ಈಸ್ ಅ ವೆರಿ ಪಾಸಿಟಿವ್ ಸ್ಟೆಪ್ ಆ್ಯಂಡ್ ವೆರಿ ಗುಡ್ ಸ್ಟೆಪ್ ಪ್ಲ್ಯಾನ್ಡ್ ಆ್ಯಂಡ್ ಇಂಪ್ಲಿಮೆಂಟೆಡ್ ಬೈ ಸ್ಪಂದನ ಅಲಾಂಗ್ ವಿತ್ ಕರ್ನಾಟಕ ಬ್ಯಾಂಕ್ ಆ್ಯಂಡ್ ಅದಾನಿ ಗ್ರೂಪ್. ಶ್ರೀಯುತರು ಹೇಳಿದ ಹಾಗೆ ಈ ಕ್ಷೇತ್ರದಲ್ಲಿ ಇಲ್ಲಿರುವ ಪ್ರತಿಭೆಗಳು ಹೊಸ ಹೊಸ ಅವಕಾಶಗಳನ್ನು ಬಳಸಿಕೊಂಡು ಇಲ್ಲಿ ಉದ್ಯಮಗಳನ್ನು ಸ್ಥಾಪಿಸಬೇಕು, ಇಲ್ಲಿರುವವರಿಗೆ ಕೆಲಸವನ್ನು ಕೊಡಬೇಕು, ಇಲ್ಲಿರುವವರಿಗೆ ಗುಣಮಟ್ಟದ ಪ್ರಾಡಕ್ಟ್ಸ್ಗಳನ್ನು ಕೊಡುವಂತಾಗಬೇಕು ಎಂದು. ಎಲ್ಲರೂ ದೇಶ ವಿದೇಶಗಳಿಗೆ, ಬೆಂಗಳೂರಿಗೆ ಅಥವಾ ಬೇರೆ ಕ್ಷೇತ್ರಗಳಿಗೆ ಹೋಗಿ ಕೆಲಸ ಮಾಡಿದರೆ ಮಂಗಳೂರಿನ ಉದ್ಯಮವನ್ನು ನೋಡುವವರು ಯಾರು ಎನ್ನುವ ಒಂದು ದೊಡ್ಡ ಪ್ರಶ್ನೆ ಇರುವಾಗ, ನಮ್ಮ ಯುವ ಉದ್ಯಮಿಗಳನ್ನು ಪ್ರೋತ್ಸಾಹಿಸುವಂತಹ ಇಂತಹ ಕೆಲಸ ಇನ್ನಷ್ಟು ಆಗಬೇಕು ಎಂದು ಶ್ರೀಯುತರು ಆಶೀರ್ವಾದ ಮಾಡಿದ್ದಾರೆ. ಅವರ ಮಾತಿನಂತೆ ಈ ಒಂದು ಉದ್ಯಮ ಕ್ಷೇತ್ರ ಇನ್ನಷ್ಟು ಬೆಳೆಯಲಿ ಎನ್ನುವ ಆಶಾವಾದದೊಂದಿಗೆ ಅವರಿಗೆ ಧನ್ಯವಾದವನ್ನು ಹೇಳ್ತೇನೆ, ಅದೇ ರೀತಿ ಅಭಿನಂದನೆಯನ್ನು ಹೇಳ್ತೇನೆ ಸರ್. ಈಗೊಂದು ಬ್ರೇಕ್ ನಂತರ ಕಾರ್ಯಕ್ರಮ ಮತ್ತೊಮ್ಮೆ ಮುಂದುವರಿತದೆ. Spandana Business Awards brought to you by Karnataka Bank Limited, Adani Group and the Gateway Hotel. Spandana Business Awards brought to you by Karnataka Bank Limited, Adani Group and the Gateway Hotel. ಬ್ರೇಕ್ ಆದಮೇಲೆ ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ಗೆ ಮತ್ತೊಮ್ಮೆ ಸ್ವಾಗತ ವೀಕ್ಷಕರೇ. ಕಾರ್ಪೊರೇಟ್ ಜಗತ್ತಿನ ದಿಗ್ಗಜರಲ್ಲೊಬ್ಬರಾದಂತಹ ಜ್ಯೋತಿ ಲ್ಯಾಬೊರೇಟರೀಸ್ನ ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಉಲ್ಲಾಸ್ ಕಾಮತ್ ಅವರ ಮಾತು ಸ್ಫೂರ್ತಿದಾಯಕವಾಗಿತ್ತು. ಇಂತಹ ಗಣ್ಯರ ಭಾಗವಹಿಸುವಿಕೆಯಿಂದ ಬಿಸ್ನೆಸ್ ಅವಾರ್ಡ್ಸ್ ಕಾರ್ಯಕ್ರಮಕ್ಕೆ ವಿಶೇಷವಾದಂತಹ ರಂಗು, ಗತ್ತು, ಗೈರತ್ತು ತುಂಬಿತ್ತು. ನಾವು ಲೈಕ್ ಟು ಕಾಲ್ ಅಪಾನ್ ಮಿಸ್ಟರ್ ಕೆ ಉಲ್ಲಾಸ್ ಕಾಮತ್, ಜಾಯಿಂಟ್ ಮ್ಯಾನೇಜಿಂಗ್ ಡೈರೆಕ್ಟರ್ ಆ್ಯಂಡ್ ಸಿಇಒ ಜ್ಯೋತಿ ಲ್ಯಾಬೊರೇಟರೀಸ್, ಟು ಗಿವ್ ಅವೇ ದ ನೆಕ್ಸ್ಟ್ ಅವಾರ್ಡ್. And the next award is awards for special contribution to art and culture. Special contribution to art and culture, Mr. Bhaskar Koga Kamath, master puppeter. ರಂಗು ರಂಗಿನ ಉಡುಪುಗಳು, ತಾಳಕ್ಕೆ ತಕ್ಕ ಕುಣಿತ, ಪ್ರಾಚೀನ ಸಂಗೀತ ಮತ್ತು ನೃತ್ಯ ಕಲೆಯನ್ನ ಈ ಕುಟುಂಬ ಸುಮಾರು 6 ತಲೆಮಾರುಗಳಿಂದ ಉಳಿಸಿ ಬೆಳೆಸುವ ಪ್ರಯತ್ನ ಮಾಡ್ತಾನೆ ಇದೆ. ಯಕ್ಷಗಾನ ಬೊಂಬೆ ಆಟವನ್ನ ವಿಶ್ವದಾದ್ಯಂತ ಪಸರಿಸಿರುವ ಕೀರ್ತಿ ಇವರಿಗೆ ಸಲ್ಲುವ ಜೊತೆಗೆ 350 ವರ್ಷ ಇತಿಹಾಸ ಇರುವಂತಹ ಈ ಕಲೆಯನ್ನ ಇಡೀ ಕುಟುಂಬವೇ ಆರಾಧಿಸ್ತಾ ಇದೆ. ತನ್ನ ಹಿರಿಯರು ನಡೆಸಿಕೊಂಡು ಬಂದಂತಹ ಈ ಸಂಪ್ರದಾಯವನ್ನ ತಾನೂ ಉಳಿಸಬೇಕೆಂಬ ಧ್ಯೇಯದೊಂದಿಗೆ ಬ್ಯಾಂಕ್ ನೌಕರಿ ತೊರೆದು ಯಕ್ಷಗಾನ ಬೊಂಬೆ ಆಟಕ್ಕೆ ಇಡೀ ಜೀವನವನ್ನ ಮುಡಿಪಾಗಿಟ್ಟವರು ಭಾಸ್ಕರ್ ಕೊಗ್ಗ ಕಾಮತ್.
20 ದೇಶಗಳಲ್ಲಿ ನಮ್ಮ ಸಂಸ್ಕೃತಿಯನ್ನ ಪ್ರದರ್ಶಿಸಿರುವ ಇವರು ಸುಮಾರು 2000 ಮಿಕ್ಕಿ ಪ್ರದರ್ಶನ ನೀಡಿದ್ದಾರೆ. ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ಇದೀಗ ಆರ್ಟ್ ಅಂಡ್ ಕಲ್ಚರ್ ವಿಭಾಗದಲ್ಲಿ ಪ್ರತಿಷ್ಠಿತ ಪ್ರಶಸ್ತಿ ನೀಡಿ ಭಾಸ್ಕರ್ ಕೋಗಾ ಕಾಮತ್ ಅವರನ್ನ ಗೌರವಿಸುತ್ತಿದೆ. ಬಿಸ್ನೆಸ್ ಅವಾರ್ಡ್ಸ್ 2016 ಇದರಲ್ಲಿ ಸ್ಪೆಷಲ್ ಕಾಂಟ್ರಿಬ್ಯೂಷನ್ ಟು ಆರ್ಟ್ ಆ್ಯಂಡ್ ಕಲ್ಚರ್ ಅಂದರೆ ಈ ಒಂದು ಭಾಗದ ಕಲೆ ಮತ್ತು ಸಂಸ್ಕೃತಿಗೆ ವಿಶೇಷ ಯೋಗದಾನ ಕೊಟ್ಟಿರುವಂತಹ ಶ್ರೀ ಭಾಸ್ಕರ ಕೊಗ್ಗ ಕಾಮತ್ ಇವರಿಗೆ ಮಾಸ್ಟರ್ ಪಪೆಟಿಯರ್ ಆಗಿದ್ದಾರೆ. ಇವರಿಗೆ ಈ ಒಂದು ಏನು ಅವಾರ್ಡ್ ನಮ್ಮ ಒಂದು ಪ್ರತಿಷ್ಠೆಯ ಒಂದು ಅಭಿಮಾನಪೂರ್ವಕವಾದ ಅವಾರ್ಡನ್ನು ಸ್ಪಂದನ ಇವತ್ತು ಕೊಡಮಾಡಿದೆ. ಶ್ರೀ ಭಾಸ್ಕರ ಕೊಗ್ಗ ಕಾಮತ್ ಅವರು ಮೊದಲು ಬ್ಯಾಂಕಿಂಗ್ ಕ್ಷೇತ್ರದಲ್ಲಿ ಸೇವೆ ಸಲ್ಲಿಸ್ತಾ ಇದ್ದವರು. ಕಲೆಗೋಸ್ಕರವಾಗಿ ಸಂಸ್ಕೃತಿಗೋಸ್ಕರವಾಗಿ ಒಂದು ಗೊಂಬೆ ಆಟವನ್ನು ತನ್ನ ಒಂದು ಹಾಬಿ ಇದ್ದದನ್ನು ಒಂದು ಮೇನ್ ಸ್ಟ್ರೀಮಿಗೆ ಮುಖ್ಯವಾಹಿನಿಗೆ ತಂದು ಎಲ್ಲರಿಗೂ ಪ್ರಿಯವಾದ ಗೊಂಬೆ ಆಟಗಳನ್ನು ಯಕ್ಷಗಾನ ಗೊಂಬೆ ಆಟ ತಾವು ನೋಡಿರಬಹುದು ಅದನ್ನು ಜನರಿಗೆ ತೋರಿಸ್ತಾ ಇದ್ದಾರೆ. ಈ ಮೂಲಕ ಕಲೆ ಹಾಗೂ ಸಂಸ್ಕೃತಿಯನ್ನು ಉಳಿಸುವಲ್ಲಿ ಬಹಳಷ್ಟು ಯೋಗದಾನ ನೀಡಿರುವ ಇವರಿಗೆ ಇವತ್ತು ಸ್ಪೆಷಲ್ ಕಾಂಟ್ರಿಬ್ಯೂಷನ್ ಟು ಆರ್ಟ್ ಆ್ಯಂಡ್ ಕಲ್ಚರ್ ಎನ್ನುವ ಒಂದು ಸನ್ಮಾನ ದೊರಕಿದೆ. ಶ್ರೀ ಭಾಸ್ಕರ ಕೊಗ್ಗ ಕಾಮತ್ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ತಮಗೆ ಯಾವ ತಮ್ಮ ಭಾವನೆಗಳನ್ನು ನಮ್ಮ ವೀಕ್ಷಕರೊಂದಿಗೆ ಹಂಚಿಕೊಳ್ತಾರ ಈ ಒಂದು ಸಂದರ್ಭದಲ್ಲಿ ಅಂತ ಕೇಳ್ಕೊಳ್ತೇನೆ. ಮೊತ್ತ ಮೊದಲು ಐ ಶುಡ್ ಎಕ್ಸ್ಟೆಂಡ್ ಮೈ ಗ್ರೇಟ್ಫುಲ್ ಥ್ಯಾಂಕ್ಸ್ ಟು ವಿಲಾಸ್ ನಾಯಕ್ ಎಸ್ಪೆಷಲಿ ಸ್ಪಂದನ ಟಿವಿ. ಇದು ಒಂದು ಕನ್ನಡದ ಒಂದು ಗಂಡು ಕಲೆ. ಕಳೆದ 350 ವರ್ಷಗಳಿಂದ ಒಂದು ಸಣ್ಣ ಊರಿನಲ್ಲಿ ಈ ಕಲಾತಂಡ ಉಳ್ಕೊಂಡು ಬಂದಿದೆ. ಈಗ 6ನೇ ತಲಾಂತರದಲ್ಲಿ ನಡೀತಾ ಇದೆ. ಆವಾಗ ನನಗೆ ಅನಿಸ್ತಾ ಇದೆ ಈ ಒಂದು ಅವಾರ್ಡು ನನಗೆ ನಮ್ಮ ತಂಡಕ್ಕೆ ಈಗಾಗಲೇ ಅನೇಕ ಅವಾರ್ಡ್ಗಳು ಬಂದಿವೆ, ಆದರೆ ಅದರಲ್ಲಿ ಈ ಸ್ಪಂದನ ಅವಾರ್ಡು ಎಲ್ಲಕ್ಕಿಂತ ಹೆಚ್ಚಾಗಿ ನನಗೆ ಖುಷಿ ಕೊಟ್ಟಿದೆ. ಯಾಕೆ ಹೇಳಿದರೆ ಇದು ನಮ್ಮವರೇ ನಮ್ಮನ್ನು ಗುರುತಿಸಿದಾಗ ನಮಗೆ ಆಗುವಂತಹ ಸಂತೋಷ ಇದು ನಾನು ನಿಮಿತ್ತ ಮಾತ್ರವಾಗಿ ತಗೊಳ್ತಾ ಇದ್ದೇನೆ. ಆದರೆ ಈ ಎಲ್ಲ ಕ್ರೆಡಿಟ್ಸ್ ಯಾರಿಗೆ ಹೋಗ್ತದೆ ಅಂತ ಹೇಳಿದರೆ ಈ ಗೊಂಬೆ ಆಟ ರಂಗವನ್ನು ಇಷ್ಟರವರೆಗೆ ಉಳಿಸಿದಂಥ ಹಿರಿಯರಾದ ಪ್ರೋತ್ಸಾಹಕರು ಅಥವಾ ನನ್ನನ್ನು ಇಲ್ಲಿಯವರೆಗೆ ಈ ಹಂತಕ್ಕೆ ತಂದಂಥ ಹಿರಿಯರಿಗೆ ನಮ್ಮ ತಂದೆ ತಾಯಿಯವರು ಮನೆಯವರು ಹಾಗೆ ನಮ್ಮ ಇಡೀ ತಂಡಕ್ಕೆ ಈ ಅವಾರ್ಡ್ ಸಲ್ತದೆ ಅನ್ನೋದನ್ನು ತಿಳ್ಕೊಂಡಿದ್ದೇನೆ. ನಾನು ಸಾಧಾರಣ ಒಂದು 20 ಕಂಟ್ರಿ ತಿರುಗಿದ ನಂತರ ನನಗೆ ಅನಿಸಿದ್ದಷ್ಟೇ, ನಾವು ಹಿತ್ತಲಗಡ ಮದ್ದಲ್ಲ ಅನ್ನೋ ಹಾಗೆ ನಾನು ಲಂಡನ್ನಲ್ಲೋ ಅನೇಕ ದೇಶಗಳಲ್ಲಿ ಅನೇಕ ಶಾಲಾ ಮಕ್ಕಳಿಗೆ ಕಾರ್ಯಕ್ರಮಗಳು ಕೊಟ್ಟಿದ್ದೇನೆ. ಆ ಗೊಂಬೆಗಳ ಮೂಲಕ ಗೊಂಬೆ ಆಗದೆ ನಾವು ಅದರಲ್ಲಿ ಜೀವಂತಿಕೆಯನ್ನು ಇಟ್ಕೊಳ್ಳುವಲ್ಲಿ ಸತ ಪ್ರಯತ್ನ ಮಾಡಿದ್ದೇವೆ. ಈ ನಿಟ್ಟಿನಲ್ಲಿ ಒಂದು ಮಾತಿನಲ್ಲಿ ಸ್ಪಂದನ ಅಭಿಮಾನಿಗಳಿಗೆ ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ನಮ್ಮ ಈ ಗೊಂಬೆ ಆಟ ರಂಗಭೂಮಿ ಇಂದು ಉಳಿದಿದ್ದೇ ಆದರೆ ನನಗೆ 2 ಹೆಸರುಗಳನ್ನು ಹೇಳಲಿಕ್ಕೆ ನಾನು ಖುಷಿ ಪಡ್ತಾ ಇದ್ದೇನೆ. ನಮ್ಮ ನಾಡಿನ ಮಂಚೂಣಿ IT ಸಂಸ್ಥೆಯ ಮುಖ್ಯಸ್ಥರಾದಂತಹ ಡಾಕ್ಟರ್ ಸುಧಾಮೂರ್ತಿಯವರನ್ನು, ಹಾಗೆ ನಮ್ಮ ಸಮಾಜದ ಗಣ್ಯರಾದಂಥ ಡಾಕ್ಟರ್ ದಯಾನಂದ ಪೈಯವರನ್ನು ಈ ಸ್ಪಂದನ TVಯ ಮೂಲಕ ನಾನು ಮೊತ್ತ ಮೊದಲಾಗಿ ಸ್ಮರಿಸಿಕೊಳ್ತಾ ಇದ್ದೇನೆ. ಯಾಕೆ ಹೇಳಿದರೆ ಅವರು ನನಗೆ ಗೊಂಬೆ ಆಟ ಅಕಾಡೆಮಿಯ ಒಂದು ಕಲ್ಪನೆಯನ್ನು ಉಪ್ಪಿನಕುದಿರಿನಂತಹ ಒಂದು ಹಳ್ಳಿಯಲ್ಲಿ ನಮ್ಮ ಕೈ ಕೊಟ್ಟಿದ್ದಾರೆ. ಅದು ನಿರಂತರ ಕಾರ್ಯವಹಿಸ್ತಾ ಇದೆ. ನಮ್ಮದಾದ ವೆಬ್ಸೈಟ್ಗಳಿದೆ, ನಮ್ಮದಾದ ಎಲ್ಲ ವ್ಯವಸ್ಥೆಗಳನ್ನು ಸುಧಾಮೂರ್ತಿಯವರು ದಯಾನಂದ ಪೈಯವರು ಕೊಟ್ಟಿದ್ದಾರೆ. ಹಾಗಾಗಿ ಈ ಇಂತಹ ಒಂದು ಪ್ರಶಸ್ತಿ ಕಲಾವಿದರ ಜವಾಬ್ದಾರಿಯನ್ನು ಹೆಚ್ಚು ಮಾಡಿದೆ. ಹಾಗಾಗಿ ಇನ್ನೂ ಒಳ್ಳೆಯ ರೀತಿಯಲ್ಲಿ ಈ ಕಲೆ ಎಲ್ಲ ಜನರಿಗೆ ತಲುಪಬೇಕನ್ನುವುದನ್ನು ಸ್ಪಂದನ TVಯ ಮೂಲಕ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಸ್ಪಂದನ TV ಜನರ ಮನೆಗೆ ಈ ಮುಟ್ಟಿಸ್ತಾ ಇರುವ ಈ ಕೆಲಸಕ್ಕೆ ನಾನು ಧನ್ಯವಾದಗಳನ್ನು ಹೇಳುತ್ತಾ ಇದ್ದೇನೆ. ಶ್ರೀ ಭಾಸ್ಕರ ಕೊಗ್ಗ ಕಾಮತ್ ಅವರು ತಮ್ಮ ಈ ಕಲೆಗೆ ಸಮಾಜದಿಂದ ಶ್ರೀಮತಿ ಸುಧಾಮೂರ್ತಿ ಹಾಗೂ ಶ್ರೀ ದಯಾನಂದ್ ಪೈ ಇವರು ಬಹಳಷ್ಟು ಪ್ರೋತ್ಸಾಹ ಕೊಟ್ಟಿರುವುದನ್ನು ಈ ಸಂದರ್ಭದಲ್ಲಿ ಸ್ಮರಿಸಿಕೊಳ್ಳುತ್ತಾ ಈ ಕಲೆ ಮನೆ ಮನೆಗೆ ತಲುಪಿಸುವ ಒಂದು ಜವಾಬ್ದಾರಿ ಇನ್ನೂ ಜಾಸ್ತಿಯಾಗಿದೆ ಅಂತ ಹೇಳಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆ ಹಾಗೂ ಧನ್ಯವಾದಗಳನ್ನು ತಮ್ಮೆಲ್ಲರ ವತಿಯಲ್ಲಿ ನಾವು ಕೊಡ್ತಾ ಇದ್ದೇವೆ ಇವತ್ತು. ಧನ್ಯವಾದ ಸರ್. ಐ ಆಮ್ ವೆರಿ ಮಚ್ ಕನ್ಫ್ಯೂಸ್ಡ್ ಬಿಕಾಸ್ ವಿ ವಾಂಟ್ ಟು ಕಂಪ್ ಇನ್ ಎಂಟರ್ಟೈನ್ಮೆಂಟ್ ಇನ್ ಬಿಟ್ವೀನ್ ಬಟ್ ದ ಲಾಟ್ ಆಫ್ ಪೀಪಲ್ ಹ್ಯಾವ್ ಕಮ್ ಫ್ರಮ್ ಉಡುಪಿ ಅಂಡ್ ಕೋರಾಫ್. So we are just rushing ahead with the awards and we have more busy guests with us.
we don't want to make them wait for longer. But I saw a lot of claps when Bhaskar Koga Kamath came onto the stage. The number of claps he received are the highest I saw as far as from the stage. Now, we promise you a wonderful entertainment after this show. Now, I would like to call upon Mr. Ullas Kamath to give away the award that is Best Entrepreneur in Construction and Real Estate Sector. The award goes to Dharmendra B. Behta, CMD, Allegro Ventures India Private Limited. Mangaluru, Ati Vegavagi Belayutirva Shahara. ಮಂಗಳೂರಿಗೆ ಮಂಗಳೂರೇ ಸಾಟಿ ಎನ್ನುವಂತೆ ಇಂದು ಗಗನದೆತ್ತರಕ್ಕೆ ಏರುತ್ತಲೇ ಇದೆ. ಇಂದು ಮಂಗಳೂರಿನಲ್ಲಿ ಗಗನಚುಂಬಿ ಕಟ್ಟಡಗಳು ಸಾಮಾನ್ಯವಾಗಿದ್ದರೂ ಕೂಡ ಕೆಲವು ಪ್ರತ್ಯೇಕವಾಗಿ ಗುರುತಿಸಿಕೊಳ್ಳುತ್ತವೆ. ಆರಿಸ್, ಅರಿಸ್ಟಾ ಎನ್ಕ್ಲೇವ್, ಅಡೆಲ್ಫಿಯಾ, ಮ್ಯಾಕ್ಸಿಮಸ್, ಆಕ್ರೋಪೋಲಿಸ್, ಹೆಸರೇ ವಿಭಿನ್ನ ಅಂದ ಮೇಲೆ ಕಟ್ಟಡಗಳನ್ನು ನೋಡಿಯೇ ಮೂಕ ವಿಸ್ಮಿತರಾಗಬೇಕಿದೆ. ಫೈವ್ ಸ್ಟಾರ್ ಕ್ವಾಲಿಟಿ ಬಿಲ್ಡಿಂಗ್ಗಳಿಗೆ ಹೆಸರುವಾಸಿಯಾದಂತಹ ಎಲೆಕ್ಟ್ರೋ ಬಿಲ್ಡರ್ಸ್ ಅಂಡ್ ಡೆವಲಪರ್ಸ್ನ ಮಾಲೀಕರಾದಂತಹ ಡಿಬಿ ಮೆಹತಾರಿಗೆ ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ಆಂಟ್ರಪ್ರನರ್ ಇನ್ ಕನ್ಸ್ಟ್ರಕ್ಷನ್ ಅಂಡ್ ರಿಯಲ್ ಎಸ್ಟೇಟ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. ಬಿಸ್ನೆಸ್ ಅವಾರ್ಡ್ಸ್ 2016 ಇದರಲ್ಲಿ ಬೆಸ್ಟ್ ಎಂಟರ್ಪ್ರನರ್ ಇನ್ ಕನ್ಸ್ಟ್ರಕ್ಷನ್ ಅಂಡ್ ರಿಯಲ್ ಎಸ್ಟೇಟ್ ಸೆಕ್ಟರ್ ಇದನ್ನು ತನ್ನದಾಗಿಸಿಕೊಂಡಿರುವವರು ಶ್ರೀ ಧರ್ಮೇಂದ್ರ ಬಿ ಮೆಹ್ತಾ, ಸಿಎಂಡಿ, ಅಲೆಗ್ರೋ ವೆಂಚರ್ಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್. ಇವರು ಇಂದಿನ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಅವಾರ್ಡನ್ನು ತನ್ನದಾಗಿಸಿಕೊಂಡಿದ್ದಾರೆ. ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಸ್ಪಂದನ ವತಿಯಿಂದ ಅಭಿನಂದನೆಗಳನ್ನು ಸಹ ಹೇಳ್ತಾ ಇದ್ದೇನೆ. ಈ ಒಂದು ಅವಾರ್ಡನ್ನು ತಮ್ಮದಾಗಿಸಿಕೊಂಡಿರುವ ತಮಗೆ ಹೇಗೆ ಅನಿಸ್ತು? ಕ್ಯಾನ್ ಯು ಶೇರ್ ಸಮ್ ಆಫ್ ಯುವರ್ ಫೀಲಿಂಗ್ಸ್ ವಿತ್ ಅವರ್ ಆಡಿಯನ್ಸ್ ಪ್ಲೀಸ್ ಸರ್? ಯಾ, ಮೈ ಥ್ಯಾಂಕ್ಸ್ ಟು ಸ್ಪಂದನ. ವಿ ಸ್ಟಾರ್ಟೆಡ್ ದಿಸ್ ಕನ್ಸ್ಟ್ರಕ್ಷನ್ ಬಿಸ್ನೆಸ್ 13 ಇಯರ್ಸ್ ಬ್ಯಾಕ್, ಆ್ಯಂಡ್ ಆ ಮೇನ್ ಏಮ್ ವಾಸ್ to set certain standards benchmarked in this industry, and some of our projects have been given 5-star rating by CRISIL, which is an international rating agencies. We have also won awards from Ultratech Cement for best construction in the industry, and I am very happy that today we have got this award from Spandana. This is kind of an icing on the cake. Yes, thank you. You have rightly said that the recognition from our own people is something that is really boosting a person's morale. Yeah. Yes, thank you very much for your good words, sir. Thank you for participating. Thank you. Yeah. And also we congratulate you once again. Thank you so for coming much. Here and receiving the award. Thank you, sir. Give away the second award in this category. I would like to call upon a man who has been really instrumental in bringing about, in the medical language, a metamorphosis of southern part of Mangalore district and northern part of Udupi district. That's none other than Mr. Kishore Alva, Joint President and Director of Corporate Affairs, UPCL Adani Power Limited. He's going to announce the award for Best Entrepreneur in Construction and Real Estate Sector. Best Entrepreneur in Construction and Real Estate Sector, Mr. Jerry Vincent Dias, MD, Manavi Builders and Developers. ಸಣ್ಣ ವಯಸ್ಸಿನಿಂದಲೇ ಶ್ರಮಜೀವಿಯಾಗಿ ತುಂಬು ಕುಟುಂಬದ ಜವಾಬ್ದಾರಿ ಹೊತ್ತುಕೊಂಡು ಜೆರ್ರಿ ವಿನ್ಸೆಂಟ್ ಡಯಾಸ್ ಉದ್ಯಮದಲ್ಲಿ ಸಾಧಿಸಿದ ಮೈಲಿಗಲ್ಲು ಒಂದು ದಂತಕತೆ. ಬಾಲ್ಯದಲ್ಲಿ ಮುಂಬೈಗೆ ತೆರಳಿ ನಂತರ ಸೌದಿ ಅರೇಬಿಯಾದಲ್ಲಿ 18 ವರ್ಷಗಳ ಕಾಲ ಬೇರೆ ಬೇರೆ ಉದ್ಯಮದಲ್ಲಿ ದುಡಿದವರು. 1996 ರಿಯಲ್ ಎಸ್ಟೇಟ್ ಉದ್ಯಮದಲ್ಲಿ ತೊಡಗಿಸಿಕೊಂಡು ಯಶಸ್ಸಿನ ಬೆನ್ನು ಹತ್ತಿದವರು. ಉಡುಪಿಯ ಮಾಂಡವಿ ರೆಸಿಡೆನ್ಸಿ ಸೇರಿದಂತೆ 40 ಗಗನಚುಂಬಿ ಕಟ್ಟಡವನ್ನು ನಿರ್ಮಿಸಿ ಅನೇಕ ಕುಟುಂಬಕ್ಕೆ ಉದ್ಯೋಗದಾತರಾದವರು ಜೆರ್ರಿ ವಿನ್ಸೆಂಟ್ ಡಯಾಸ್. ಮಣಿಪಾಲದಲ್ಲಿ 2 ಕಾರ್ಖಾನೆಗಳು ಇವರ ಒಡೆತನದಲ್ಲಿದೆ. ಅಷ್ಟೇ ಅಲ್ಲದೆ ಸಿನಿಮಾ ನಿರ್ಮಾಣದಲ್ಲಿ ಕೂಡ ತೊಡಗಿಸಿಕೊಂಡವರು. ಇವರ ಉದ್ಯಮ ಕ್ಷೇತ್ರದ ಅಪಾರ ಸಾಧನೆ ಗುರುತಿಸಿ ಕರಾವಳಿಯ ಪ್ರಖ್ಯಾತ ವಾಹಿನಿ ಸ್ಪಂದನ ಬೆಸ್ಟ್ ಎಂಟರ್ಪ್ರಿನ್ಯೂರ್ ಇನ್ ಕನ್ಸ್ಟ್ರಕ್ಷನ್ ಅಂಡ್ ರಿಯಲ್ ಎಸ್ಟೇಟ್ ವಿಭಾಗದಲ್ಲಿ ಪ್ರಶಸ್ತಿ ನೀಡಿ ಸನ್ಮಾನಿಸುತ್ತಿದೆ.
ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ ಅನ್ನು ತನ್ನದಾಗಿಸಿಕೊಂಡಿರುವವರು ಶ್ರೀ ಜೆರ್ರಿ ವಿನ್ಸೆಂಟ್ ಡಯಾಸ್, ಎಂ ಡಿ ಮಾಂಡವಿ ಬಿಲ್ಡರ್ಸ್ ಆ್ಯಂಡ್ ಡೆವಲಪರ್ಸ್. ಇವರು ಶ್ರೀಯುತರು ಈಗ ನಮ್ಮ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ ಹಾಗೂ ಅವಾರ್ಡನ್ನು ಪಡೆದುಕೊಂಡಿದ್ದಾರೆ. ಅವರಿಗೆ ಹೃತ್ಪೂರ್ವಕ ಅಭಿನಂದನೆಗಳನ್ನು ಹೇಳ್ತಾ ಇದ್ದೇನೆ. ಸರ್, ಈ ಸಂದರ್ಭದಲ್ಲಿ ತಾವು ಏನು ಭಾವಿಸ್ತಾ ಇದ್ದೀರಾ, ಏನು ಫೀಲ್ ಮಾಡ್ತಾ ಇದ್ದೀರಾ, ನಮ್ಮ ವೀಕ್ಷಕರಿಗೆ ಸ್ವಲ್ಪ ಹೇಳ್ತೀರಿ? ಈ ಒಂದು ನಮಗೆ ಇದು ಕೊಟ್ಟಿದ್ದೀರಿ, ನಿಮಗೆ ಭಾಳ ಸಂತೋಷವಾಯಿತು. ಇದೊಂದು ಅವಾರ್ಡ್ ಮಾಡಿ ಒಂದು ದೊಡ್ಡ ಒಂದು ಪ್ರೋಗ್ರಾಮನ್ನು ತಯಾರಿ ಮಾಡಿ ಇಷ್ಟು ಜನರನ್ನು ಒಟ್ಟಿಗೆ ಮಾಡಿದ್ದೀರಿ, ಒಂದು ತುಂಬ ಸಂತೋಷವಾಯಿತು. ವೀಕ್ಷಕರೇ, ಉದ್ಯಮ ಒಂದು ನಾಡಿನ ಅಭಿವೃದ್ಧಿಗೆ ಪೂರಕವಾಗಿರುವಂಥದ್ದು. ಅಂಥದ್ರಲ್ಲಿ ಜೆರ್ರಿ ವಿನ್ಸೆಂಟ್ ಡಯಾಸ್ ಅವರು ಹೇಳಿದ ಹಾಗೆ ಜನರನ್ನು ಒಗ್ಗೂಡಿಸಿ ಒಂದು ಕಾರ್ಯಕ್ರಮ ನಡೆಸುವುದು ಸಹ ಕಷ್ಟದ್ದು. ಇದರಲ್ಲಿ ನಮ್ಮ ಈ ಸ್ಪಂದನ ಟಿ ವಿ ವತಿಯಿಂದ ಇವತ್ತು ಎಲ್ಲ ಉದ್ಯಮ ರತ್ನಗಳು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಅವರಿಗೆಲ್ಲ ನಾವು ಧನ್ಯವಾದಗಳನ್ನು ಹೇಳ್ತಾ ಇದ್ದೇವೆ. ಶ್ರೀ ಜೆರ್ರಿ ವಿನ್ಸೆಂಟ್ ಡಯಾಸ್ ಇವರಿಗೆ ಹೃತ್ಪೂರ್ವಕ ಅಭಿನಂದನೆಗಳು ಹಾಗೂ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಕ್ಕೆ ಧನ್ಯವಾದಗಳನ್ನು ಹೇಳ್ತೇವೆ. ಥ್ಯಾಂಕ್ ಯು ಸರ್. ವಿ ಹ್ಯಾವ್ ದ ನೆಕ್ಸ್ಟ್ ಅವಾರ್ಡ್ ಇಸ್ ಇನ್ ದ ಕ್ಯಾಟಗರಿ ಆಫ್ ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸಲೆನ್ಸ್ ಅವಾರ್ಡ್. ಮಿಸ್ಟರ್ ಜಿ ಗಿರಿಧರ್ ಪ್ರಭು, ಪ್ರೊಪರೈಟರ್, ಅಚಲ್ ಇಂಡಸ್ಟ್ರಿ. ಸದಾ ಗುಣಮಟ್ಟಕ್ಕೆ ಆದ್ಯತೆ ನೀಡುವ ಅಚಲ್ ಗ್ರೂಪ್ ಕರಾವಳಿಯ ಪ್ರಸಿದ್ಧ ಗೋಡಂಬಿ ಸಂಸ್ಕರಣಾ ಘಟಕ ಕಳೆದ 35 ವರ್ಷಗಳಿಂದ ಗುಣಮಟ್ಟವನ್ನೇ ತನ್ನ ಬ್ರ್ಯಾಂಡ್ ಮಾಡಿಕೊಂಡಿರುವ ಈ ಇಂಡಸ್ಟ್ರಿ ಜಿ ಸದಾನಂದ ಪ್ರಭು ಕುಟುಂಬದಿಂದ ಸ್ಥಾಪಿಸಲ್ಪಟ್ಟಿತು. ಪ್ರಸ್ತುತ ರಿಟೇಲ್ ಮಾರುಕಟ್ಟೆಯಿಂದ ಹಿಡಿದು ರಾಷ್ಟ್ರ ಅಂತಾರಾಷ್ಟ್ರೀಯವಾಗಿ ಬೆಳೆದು ನಿಂತಿರುವ ಈ ಉದ್ಯಮದ ಹಿಂದಿರುವ ರೂವಾರಿ ಗಿರಿಧರ್ ಪ್ರಭು. ಗೋಡಂಬಿ ಸಂಸ್ಕರಣೆಯಲ್ಲಿ ಜಾಗತಿಕ ಪ್ರಾಶಸ್ತ್ಯತೆ ಪಡೆದುಕೊಂಡಿರುವ ಈ ಉದ್ಯಮದ ಪ್ರಖ್ಯಾತಿ ಯಶಸ್ಸನ್ನ ಪರಿಗಣಿಸಿ ಕರ್ನಾಟಕದ ಹೆಸರಾಂತ ವಾಹಿನಿ ಸ್ಪಂದನ ಬೆಸ್ಟ್ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸಲೆನ್ಸ್ ವಿಭಾಗದಲ್ಲಿ ಪ್ರಶಸ್ತಿ ನೀಡಿ ಗೌರವಿಸಿದೆ. I would like to call upon Mr. Jeevan, Saldanha, the president of KCCI, to come over to give away this award. The award goes to Mr. Shankar Suvarna, founder Shankar Roofing Systems. ತಂತ್ರಜ್ಞಾನದ ಬಗ್ಗೆ ಹೆಚ್ಚೇನು ಗಂಧಗಾಳಿ ಇಲ್ಲದ 92ನೇ ಇಸ್ವಿಯಲ್ಲಿ ಚಿಕ್ಕ ವರ್ಕ್ಶಾಪ್ ಒಂದನ್ನು ಪ್ರಾರಂಭಿಸುತ್ತಾರೆ. ಇತರರು ಮಾಡಲು ಸಾಧ್ಯವಾಗದೆ ಕೈಚೆಲ್ಲಿದ ಕೆಲಸವನ್ನ ಇವರು ಕೈಗೆತ್ತಿಕೊಂಡು ಛಲವಾದಿಯಾಗಿ ಮಾಡಿ ಮುಗಿಸುತ್ತಾರೆ. ಹೀಗೆ ಒಂದರ ಹಿಂದೊಂದು ತನ್ನ ಕ್ಷೇತ್ರದಲ್ಲಿನ ಹೊಸ ಕಾರ್ಯಗಳನ್ನು ಕಾರ್ಯಗತಗೊಳಿಸಿದ ಮಣಿಪಾಲದ ಇಂಡಸ್ಟ್ರಿಯಲ್ ಏರಿಯಾಗೆ ತನ್ನ ವರ್ಕ್ಶಾಪ್ ಅನ್ನ ವಿಸ್ತರಿಸುತ್ತಾರೆ. ಬಿಹೈಂಡ್ ಎವ್ರಿ ಸಕ್ಸಸ್ಫುಲ್ ಮ್ಯಾನ್ ದರ್ ಇಸ್ ಅ ವುಮೆನ್ ಅನ್ನೋ ನಾಣ್ಣುಡಿಯಂತೆ ಮಡದಿ ಸುಗುಣ ವ್ಯವಹಾರದಲ್ಲಿ ಕೈಜೋಡಿಸುತ್ತಾರೆ. ನಂತರ ಹಿಂತಿರುಗಿ ನೋಡಿದ್ದೇ ಇಲ್ಲ. L&T GCC ಅಂತಹ ಪ್ರತಿಷ್ಠಿತ ಸಂಸ್ಥೆಗಳ ಜೊತೆ ಜಂಟಿಯಾಗಿ ಕಾರ್ಯನಿರ್ವಹಿಸುತ್ತಾ ಇರುವಂತಹ ಶಂಕರ್ ಫ್ಯಾಬ್ ಸಂಸ್ಥೆಯಲ್ಲಿ ಇಂದು 140 ಮಂದಿ ಉದ್ಯೋಗಿಗಳಿದ್ದಾರೆ. ವಾರ್ಷಿಕ ಸುಮಾರು 12 ಕೋಟಿ ರೂಪಾಯಿಯಷ್ಟು ಟರ್ನ್ ಓವರ್ ನಡೆಸ್ತಾ ಇರುವಂತಹ ಶಂಕರ್ ಫ್ಯಾಬ್ ಸಂಸ್ಥೆಯ ರೂವಾರಿಯಾದಂತಹ ಶಂಕರ್ ಸುವರ್ಣರಿಗೆ ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ಮ್ಯಾನುಫ್ಯಾಕ್ಚರಿಂಗ್ ಎಕ್ಸಲೆನ್ಸ್ ಅವಾರ್ಡ್ ನೀಡಿ ಗೌರವಿಸುತ್ತಿದೆ. ಮ್ಯಾನುಫ್ಯಾಕ್ಚರಿಂಗ್ ಎಕ್ಸಲೆನ್ಸ್ ಅವಾರ್ಡ್ ಇದನ್ನು ತನ್ನದಾಗಿಸಿಕೊಂಡಿರುವವರು ಶ್ರೀ ಶಂಕರ್ ಸುವರ್ಣ ಅವರು. ಇವರು ಫೌಂಡರ್ ಶಂಕರ್ ರೂಫಿಂಗ್ ಸಿಸ್ಟಮ್ಸ್. ತನ್ನ ಪತ್ನಿ ಸುಗುಣ, ಶ್ರೀಮತಿ ಸುಗುಣ ಅವರೊಂದಿಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದರು, ಪಾಲುದಾರರಾಗಿದ್ದಾರೆ. ಶ್ರೀ ಶಂಕರ್ ಸುವರ್ಣ ಅವರು ಶಂಕರ್ ರೂಫಿಂಗ್ ಸಿಸ್ಟಮ್ಸ್ ಇದರಲ್ಲಿ ಪಾಲುದಾರರಾಗಿದ್ದಾರೆ. ಈ ಒಂದು ಸಂಸ್ಥೆಯ ವತಿಯಿಂದ ಕಡೆಯಿಂದ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಇವರಿಗೆ ಹೃತ್ಪೂರ್ವಕ ಧನ್ಯವಾದವನ್ನು ಹೇಳ್ತಾ ಇದ್ದೇನೆ. ಅದೇ ರೀತಿ ಅಭಿನಂದನೆಗಳನ್ನು ಸಹ ಸಲ್ಲಿಸ್ತಾ ಇದ್ದೇನೆ. ಸರ್, ಈ ಒಂದು ಅವಾರ್ಡನ್ನು ತಾವು ಈ ಸತಿ ಪಡ್ಕೊಂಡಿದ್ದೀರಾ, ನಮ್ಮ ಸ್ಪಂದನ ಚಾನೆಲ್ನ ವೀಕ್ಷಕರಿಗೆ ತಮ್ಮ ವೀಕ್ಷಕರೊಂದಿಗೆ ತಮ್ಮ ಭಾವನೆಗಳನ್ನು ಹಂಚಿಕೊಳ್ತೀರಾ? ನೋಡಿ, ಇವತ್ತಿನ ಈ ಪ್ರೋಗ್ರಾಮಲ್ಲಿ
ಸ್ಪಂದನ ಟಿ ಅವರದ್ದು ಮತ್ತು ಪರ್ಟಿಕ್ಯುಲರ್ ವಿಲಾಸ್ ನಾಯಕರದ್ದು ಈ ಒಂದು ಪ್ರೋಗ್ರಾಮ್ ಮಾಡಿದ್ದಂದರೆ ಈಗ ಬರುವ ಯುವಕರಿಗೆ ಬಿಸ್ನೆಸ್ ಮಾಡೋವರಿಗೆ ತುಂಬ ಸ್ಫೂರ್ತಿ ಆಗುತ್ತೆ ಇದು. ಯಾಕಂತೇಳಿ ನಾವೆಲ್ಲ ಈಗ ಮೊದಲಿಂದ ನಾವು ಬಂದು ಈಗ ನಾವು ಮಾಡ್ತಾ ಇದ್ದೇವೆ, ಅದೊಂದು ನಮಗೆ ಈಗ ಒಂದು ಇದೊಂದು ಬರುವ ಉದ್ಯಮಿಗಳಿಗೆ ಒಂದು ಮುಂದೆ ಹೋಗಲಿಕ್ಕೆ ಒಂದು ಒಳ್ಳೆಯ ದಾರಿ ಅಂತ ನನ್ನ ಅಭಿಪ್ರಾಯ. ಅವರು ಸರಿಯಾದ ಮಾತನ್ನೇ ಹೇಳಿದ್ದಾರೆ ವೀಕ್ಷಕರೇ. ಇಂತಹ ಒಂದು ಕಾರ್ಯಕ್ರಮ ಆಯೋಜನೆ ಮಾಡುವುದರಿಂದ ಮುಂದಿನ ಪೀಳಿಗೆಯ ಉದ್ಯಮಿಗಳಿಗೆ ಪ್ರೋತ್ಸಾಹ ಕೊಟ್ಟಂತಾಗುತ್ತದೆ. ಒಳ್ಳೆಯ ಒಂದು ಹೆಜ್ಜೆಯನ್ನು ಸ್ಪಂದನ ಟಿ ವಿ ಇಟ್ಟಿದೆ ಎನ್ನುವ ಒಂದು ಅಭಿನಂದನೆಯ ಮಾತುಗಳನ್ನು ಶ್ರೀ ಶಂಕರ್ ಅವರು ಹೇಳಿದ್ದಾರೆ. ಇವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನೊಮ್ಮೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈಗೊಂದು ಬ್ರೇಕ್ ನಂತರ ಕಾರ್ಯಕ್ರಮ ಮತ್ತೆ ಮುಂದುವರಿಯುತ್ತದೆ. ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ ಬ್ರಾಟ್ ಯು ಬೈ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಅದಾನಿ ಗ್ರೂಪ್ ಅಂಡ್ ದಿ ಗೇಟ್ವೇ ಹೋಟೆಲ್. ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ ಬ್ರಾಟ್ ಯು ಬೈ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಅದಾನಿ ಗ್ರೂಪ್ ಅಂಡ್ ದಿ ಗೇಟ್ವೇ ಹೋಟೆಲ್. ಬ್ರೇಕ್ ಆದಮೇಲೆ ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ಗೆ ಮತ್ತೊಮ್ಮೆ ಸ್ವಾಗತ. ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಪ್ರಶಸ್ತಿ ಸ್ವೀಕರಿಸಿ ಮಾತನಾಡಿದ ಇಗ್ನೇಷಿಯಸ್ ನೊರೋನ್ನ ಅವರ ಮಾತು ಎಲ್ಲರನ್ನೂ ಒಂದಿಷ್ಟು ಹೊತ್ತು ಗಂಭೀರ ಚಿಂತನೆಗೆ ಹಚ್ಚಿತ್ತು. ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಅವಾರ್ಡ್, ದಿ ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಅವಾರ್ಡ್ ಗೋಸ್ ಟು ಮಿಸ್ಟರ್ ಇಗ್ನೇಷಿಯಸ್ ಆರ್ವಿನ್ ನೊರೋನ, ಎಂ ಡಿ ಲಿಯೋವಿನ್ ಸೊಲ್ಯೂಷನ್ಸ್ ಮಾಜಿಕ್ವೆಟ್. ಸೊಳ್ಳೆ ಹಿಡಿಯುವ ಯಂತ್ರವನ್ನು ಸಂಶೋಧನೆ ಮೂಲಕ ಕಂಡುಹಿಡಿಯುವ ಪ್ರಯತ್ನದಲ್ಲಿ 2001 ಇವರು ತೊಡಗಿಕೊಳ್ಳುತ್ತಾರೆ. ನಂತರ ಮುಂಬೈಗೆ ಹೋಗಿ ಬಹುದೊಡ್ಡ ಕಂಪನಿಯೊಂದರಲ್ಲಿ ಈ ಸಲುವಾಗಿ ಸಹಾಯ ಕೇಳುತ್ತಾರೆ. ಅಲ್ಲಿಂದ ಇವರನ್ನ ಹೊರನೂಗಿದ ಮಹಾನುಭಾವರ ಬಗ್ಗೆ ಒಂದು ಸ್ವಲ್ಪನೂ ಬೇಸರಿಸದೆ ಅಲ್ಲೇ ಹೊರ ನಿಂತು ಅದೇನೇ ಬಂದರು ಈ ಯಂತ್ರವನ್ನು ಕಂಡು ಹಿಡಿದೇ ಸಿದ್ಧ ಎಂದು ಪ್ರತಿಜ್ಞೆ ಮಾಡಿದ ನಂತರ ಅವರು ಬೆಳೆದು ಬಂದ ರೀತಿ ಮಾತ್ರ ಗಮನಾರ್ಹ. ಈ ವರ್ಷ ರಾಷ್ಟ್ರಪತಿ ಭವನದಲ್ಲಿ ನಡೆದಂತಹ ಫೆಸ್ಟಿವಲ್ ಆಫ್ ಇನ್ನೋವೇಷನ್ನಲ್ಲಿ ಇವರ ಯಂತ್ರ ಪ್ರದರ್ಶನಗೊಂಡಿದೆ. ಈ ಯಂತ್ರ ಬಳಸಿದರೆ ದಿನನಿತ್ಯ ಕೇವಲ 5 ಪೈಸೆ ಅಷ್ಟೇ ಖರ್ಚು. 3 ತಿಂಗಳಲ್ಲಿ ಒಂದೇ ಯಂತ್ರವನ್ನು ಬಳಸಿ 10 ಕೋಟಿ ಸೊಳ್ಳೆಗಳನ್ನು ನಾಶ ಮಾಡಿ ಗಮನಾರ್ಹ ಸಾಧನೆ ಮಾಡಿದಂತಹ ಇಗ್ನೇಷಿಯಸ್ ಆರ್ವಿನ್ ನೊರೋನರಿಗೆ ಕರಾವಳಿ ಕರ್ನಾಟಕದ ಹೆಸರಾಂತ ಸ್ಪಂದನ ವಾಹಿನಿ ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಪ್ರಶಸ್ತಿ ನೀಡಿ ಗೌರವಿಸುತ್ತಿದೆ. Spandana TV and the team behind to recognize my 15 years of work which I have made for the mankind. 15 years back I saw mosquito magnet American product in Hyderabad priced 110,000 rupees per unit. Operating cost was 5,000 rupees. That made me to work on this research, and I had a vision in my mind, what will happen if mosquitoes spread dangerous diseases. So I started with the work. Of course, it took 12 years for me to get this product. And now I don't have to explain much, because Zika virus, what does it mean? It is the end of mankind. 24 countries in South American continent, governments have officially banned pregnancy for 2 years. If the mosquito bites a pregnant woman, the baby, before it is born, its head compressed. And also in India, I'm sorry to say this, of course, this product I worked for our society, for our human beings. God had different plan. We found our mosquito was excellent to give a relief to cows. What is the importance of cows in India? People, whenever they get up in the morning, either it is a lady or a man, he will first open the door and see whether the milk has come. And what we contribute to the cows, we talk about protection and all, what is actually happening, whether anybody has heard of, cows are in such a worst position. They are in tight position. Mosquitoes bite right and left whole night. They have to chase mosquitoes by their tail, wasting their energy.
we got this result in the cowshed. I met Minister Jayachandra. He gave a letter to Karnataka Veterinary Animal and Fisheries Sciences University of Bidar. They tested our device for 6 months. They gave 10-page detailed report stating that milk yield is increased after using this product in cowshed. And the thank you. And the and the benefit is going to the women who work mostly in the cowshed. Not only to women, to the milk unions, to the dairies. I submitted the report to Minister. He sent a written letter with a copy to me to Principal Secretary, Mr. Harsha Gupta, IAS officer. He is not corrupt, but the damage what he did for me was worse than a corruption. I have the letter. It states, Kannada it is written, Nimma Moziquid product patented endu gamanisalagide. ಈ ಪೇಟೆಂಟೆಡ್ ಆಗಿರುವ ಪ್ರಾಡಕ್ಟ್ ಅನ್ನು ಸರ್ಕಾರದ ವತಿಯಿಂದ ಕೊಡಬಾರದೆಂದು ನಾವು ತೀರ್ಮಾನಿಸಿದ್ದೇವೆ. ವಾಟ್ ಡಸ್ ಇಟ್ ಮೀನ್ ಬೈ ಮೇಕ್ ಇನ್ ಕರ್ನಾಟಕ ಅಂಡ್ ಮೇಕ್ ಇನ್ ಇಂಡಿಯಾ? ಐ ವಾಸ್ ಸಿಲೆಕ್ಟೆಡ್ ಅಂಡ್ ಡಿಸ್ಪ್ಲೇಡ್ ಇನ್ ರಾಷ್ಟ್ರಪತಿ ಭವನ್ ಆನ್ 16th of March, ಬಟ್ ಟುಡೇ ಅಂಡ್ ಆಫ್ ಕೋರ್ಸ್ ಇಟ್ ಟುಕ್ 8 months, ಆನ್ 28th of October ICMR has officially released 3 lakh rupees to National Institute of Malaria Research to carry out detailed evaluation report so that our Moziquid could be released under national program, like how the Cisca LED is being distributed, because it is for the nation. Anyway, thanks a lot, and I'm expecting some support from you all, because now, as of now, I was alone. Today I am strengthened with entire thing. Of course, I have not made any publicity, even if in spite of getting selected to display in Rashtrapati Bhavan. Thank you so much, sir. Thank you for sharing the words of wisdom with pain. We are with you, sir. ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಅವಾರ್ಡ್ ಇದನ್ನ ತನ್ನದಾಗಿಸಿಕೊಂಡಿರೋರು ಶ್ರೀ ಇಗ್ನಿಷಿಯಸ್ ಆರ್ವಿನ್ ನೊರೋನ, ಎಂ ಡಿ ಲಿಯೋವಿನ್ ಸೊಲ್ಯೂಷನ್ಸ್ ಮೋಜಿಕ್ವಿಟ್. ಇಲ್ಲಿ ಅವರು ತಮ್ಮ ಅವಾರ್ಡ್ನ ಜೊತೆಗೆ ತಾನು ಸಮಾಜಕ್ಕೆ ಕೊಟ್ಟಿರುವಂತಹ ಒಂದು ಅವಾರ್ಡನ್ನು ಸಹ ಹಿಡಿದುಕೊಂಡು ಬಂದಿದ್ದಾರೆ. ಅದು ಇನ್ನೋವೇಷನ್ ಅಂತ ಹೇಳಿದರೆ ಹೊಸ ಹೊಸ ಪರಿಷ್ಕರಣೆ, ಹೊಸ ಹೊಸ ಏನು ಹೇಳ್ತಾರೆ ವೈಜ್ಞಾನಿಕ ಸಂಸ್ಕರಣೆ, ಒಂದು ದೇಶಕ್ಕಾಗಿ ಒಂದು ಸಮಾಜಕ್ಕಾಗಿ ಅವರ ಯೋಗದಾನ. ಅವರ ಕೈಯಲ್ಲಿರುವಂಥದ್ದು ಸೊಳ್ಳೆಗಳನ್ನು ನಿರ್ನಾಮ ಮಾಡುವಂತಹ ಒಂದು ಯಂತ್ರ, ಇದನ್ನು ಇವರ ಸಂಸ್ಥೆಯಲ್ಲಿ ಇವರು ಹುಟ್ಟು ಹಾಕಿದರು. ಅದಕ್ಕೋಸ್ಕರವಾಗಿ ಅನ್ನಿಸ್ತದೆ ಇವತ್ತು ಬೆಸ್ಟ್ ಇನ್ನೋವೇಟಿವ್ ಬಿಸ್ನೆಸ್ ಅವಾರ್ಡ್ ಇದನ್ನು ಶ್ರೀ ಇಗ್ನಿಷಿಯಸ್ ಆರ್ವಿನ್ ನೊರೋನ, ಎಂ ಡಿ ಲಿಯೋವಿನ್ ಸೊಲ್ಯೂಷನ್ಸ್ ಮೋಜಿಕ್ವಿಟ್ ಇವರು ಪಡೆದುಕೊಂಡಿದ್ದಾರೆ. ಇವರು ಈಗ ನಮ್ಮ ಜೊತೆಗಿದ್ದಾರೆ. ಅವರ ಏನು ಈ ಸಂದರ್ಭದಲ್ಲಿ ಅವರು ಏನು ಹೇಳಲಿಕ್ಕೆ ಇಚ್ಛಿಸ್ತಾರೆ ಅಂತ ನೋಡೋಣ. ಸರ್, ವಾಟ್ ಆರ್ ಯು ಫೀಲಿಂಗ್ ಅಬೌಟ್ ವೆನ್ ಯು ರಿಸೀವ್ ದಿಸ್ ಅವಾರ್ಡ್? ಥ್ಯಾಂಕ್ ಯು ಮ್ಯಾಮ್ ಫಾರ್ ಯುವರ್ ಕ್ವೆಶನ್. I have been working on this project for almost more than 15 years. I have got gold medal in DST Lockheed Martin. I was a part of Samsung innovation quotient. And recently, on 16th of March, I was selected and displayed this device in Rashtrapati Bhavan. But the value, the happiness, what I have got today by winning this award is much more than my all the achievements what I got as of now in the journey of 15 years of my research, because I don't have to explain much about the harm of the mosquitoes or the mosquito borne diseases. Everybody knows what will happen when Zika virus enters India. That is going to be the end of mankind, because there is no medicine has been as of now invented for treating Zika virus. And I'm very proud, because of Spandana TV's this program, the eyes on our invention have come will fall even from Mr. Trump, the already elected president of USA, and our honorable Prime Minister Narendra Modi, because we have seen that he has already introduced that Swachh Bharat mission and killing and eliminating mosquito population itself is a very big task, which has not been happened since centuries. The moment our Prime Minister comes to know through Spandana TV's this program, I know battalion of
team people will come to our place and they will take this forward for the national implementation. Thank you so much. Thank you, sir. And in this journey, I have to thank my elder brother, okay, Arthur Nelson Norunna. Okay. He has been with me throughout in this difficult task. And I am assuring him today that our future is going to be much easier, not like the past struggle what we have gone through. Thank you so much. Thank you, sir, for responding us so well. And thank you for participating in this program and receiving the award. We are honored to have you here, sir. Thank you so much. 35ಕ್ಕೂ ಹೆಚ್ಚು ವಿಭಾಗಗಳಲ್ಲಿ ಪ್ರಶಸ್ತಿ ಸ್ವೀಕರಿಸಿದಂತಹ ಎಲ್ಲ ಉದ್ಯಮಿಗಳಿಗೂ ಕೂಡ ಅಭಿನಂದನೆಯನ್ನು ಸಲ್ಲಿಸಿ ಈ ಸಂಚಿಕೆಯನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮೂರಿನ ನಿರಂತರ ಸುದ್ದಿ ಮತ್ತು ಮನೋರಂಜನೆಗೆ ನೋಡ್ತಾನೆ ಇರಿ ಸ್ಪಂದನ. ಸ್ವರಕ್ಕೆ ಸ್ವರವ ಸೇರಿಸಿ, ಧ್ವನಿಗೆ ಧ್ವನಿಯ ಕೂಡಿಸಿ, ಬದಲಾವಣೆಗೊಂದು ಹೊಸ ಭಾಷೆಯ ಬರೆದು, ಕರಾವಳಿ ಮಲೆನಾಡಿನಲ್ಲಿ ಹೊಸತನದ ಬಾಗಿಲ ತೆರೆದು, ದಿನವೂ ಹೊಸತನ ಕಿಲ್ಲಿದೆ ಆಹ್ವಾನ. ಸ್ಪಂದನ ನಿಮ್ಮೊಂದಿಗೆ ಪ್ರತಿ ಕ್ಷಣ. ಸ್ಪಂದನ ಬಿಸ್ನೆಸ್ ಅವಾರ್ಡ್ಸ್ ಬ್ರಾಟ್ ಯು ಬೈ ಕರ್ನಾಟಕ ಬ್ಯಾಂಕ್ ಲಿಮಿಟೆಡ್, ಅದಾನಿ ಗ್ರೂಪ್ ಅಂಡ್ ದಿ ಗೇಟ್ವೇ ಹೋಟೆಲ್.